ಆಯಿತಾ? ಪ್ರಿಯ ವೀಕ್ಷಕರೇ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ಸೈಟ್ ತೊಗೊಳ್ಳೋವರೆಗೂ ಹೇಳಿದ್ದೆ. ಅಂದರೆ ಸೈಟನ್ನು ಪರ್ಚೇಸ್ ಮಾಡಬೇಕಾದ್ರೆ ಏನೇನು ದಾಖಲೆಗಳು ಬೇಕು, ಏನೇನು ಆಗಬೇಕು, ಏನೇನು ನೋಡಬೇಕು ಎಲ್ಲ ಆಗಿ ನಿಮ್ಮ ಹೆಸರಿಗೆ ಸೈಟ್ ಆಯಿತು, ಸೈಟ್ ರಿಜಿಸ್ಟ್ರೇಷನ್ ಆಯಿತು, ನೀವು ಸೈಟಿನ ಮಾಲೀಕರಾಗಿದ್ದೀರಾ, ಸೈಟಿನ ಖಾತೆ ಕಂದಾಯ ಎಲ್ಲವೂ ನಿಮ್ಮ ಹೆಸರಿಗೆ ಬಂದಿದೆ. ಈಗ ಅದರಲ್ಲೂ ಒಂದು ಮನೆ ಕಟ್ಟಬೇಕು. ಮನೆ ಕಟ್ಟಬೇಕಂತಂದರೆ ಎಲ್ಲಿಂದ ಶುರು ಮಾಡಬೇಕು, ಏನೇನು ಬೇಕು? ಸೊ ನೀವು ಮನೆ ಕಟ್ಟಬೇಕಂತ ಹೇಳಿದ್ರೆ ನಿಮ್ಮ ಹೆಸರಿಗೆ ಆಗಿರುವಂಥ ಸೇಲ್ ಡೀಡ್, ಖಾತೆ ಸರ್ಟಿಫಿಕೇಟು, ಖಾತಾ ಎಕ್ಸ್ಟ್ರಾಕ್ಟು, ಆಮೇಲೆ ಟ್ಯಾಕ್ಸ್ ಪೇಯ್ಡ್ ರೆಸಿಪ್ಟ್ಸು, ಇದಿಷ್ಟನ್ನು ಕೂಡ ನೀವು ಸರ್ಟಿಫೈಡ್ ಕಾಪೀಸನ್ನು ತಗೊಂಡು, ಅಂದರೆ ನೀವು ಎಲ್ಲೆಲ್ಲಿ ಆ ಕಾಂಪಿಟೆಂಟ್ ಅಥಾರಿಟಿ ಇದೆ ನಿಮಗೆ, ಈಗ ಸಬ್ ರಿಜಿಸ್ಟ್ರ್ ಆಫೀಸ್ ಆಗಿರ್ಬೋದು, ಮತ್ತು ನೀವು BBMP ಆಗಿರ್ಬೋದು, BD ಆಗಿರ್ಬೋದು, ಎಲ್ಲಿ ನೀವು ಟ್ಯಾಕ್ಸ್ ಎಲ್ಲ ಪೇ ಮಾಡ್ತೀರಾ ಅಲ್ಲಿಂದ ನೀವು ಒಂದು ಸರ್ಟಿಫೈಡ್ ಕಾಪಿಯನ್ನು ತಗೊಂಡು ಮೊದಲು ನೀವು ಒಂದು ಆರ್ಕಿಟೆಕ್ಟ್ ಹತ್ರ ಒಂದು ಪ್ಲ್ಯಾನನ್ನು ಮಾಡಿಸ್ಬೇಕು. ಆರ್ಕಿಟೆಕ್ಟ್ ಯಾರಂದರೆ ಆ ಆರ್ಕಿಟೆಕ್ಟ್ ಮಾಡೋಕ್ಕಾಗೋಲ್ಲ. BBMP ಕೆಲವು ಆರ್ಕಿಟೆಕ್ಟ್ಗಳಿಗೆ ಲೈಸೆನ್ಸನ್ನು ಕೊಟ್ಟಿರುತ್ತೆ, ಲೈಸೆನ್ಸ್ ಹೋಲ್ಡರ್ ಆರ್ಕಿಟೆಕ್ಟ್ ಇರ್ತಾರೆ, ಅಪ್ರೂವಲ್ ಮಾಡೋಂಥ ಒಂದು ಆರ್ಕಿಟೆಕ್ಟು, ಪರ್ಮಿಷನ್ ಇರೋಂಥ ಆರ್ಕಿಟೆಕ್ಟು, ಅವ್ರ ಕೈಯಲ್ಲೇ ಒಂದು ಡಿಸೈನ್ ಮಾಡಿಸ್ಬೇಕು, ಬಿಲ್ಡಿಂಗ್ ಹೇಗೆ ಬರುತ್ತೆ ಏನು ಅಂತ. ಅದನ್ನು ಅವರು ಆ ಒಂದು ಪ್ರಾಧಿಕಾರ ಏನು ಮಾರ್ಗದರ್ಶಿ ಸೂತ್ರಗಳನ್ನು ಕೊಟ್ಟಿರುತ್ತೆ ಆ ಗೈಡ್ಲೈನ್ಸ್ ಪ್ರಕಾರ ಅವ್ರು ಮಾಡ್ತಾರೆ. ಸೆಟ್ ಬ್ಯಾಕ್ಸನ್ನ ಎಷ್ಟೆಷ್ಟು ಬಿಡಬೇಕು, ಕಾಂಪೌಂಡುಗೆ ಬಿಲ್ಡಿಂಗಿಗೆ ಮಧ್ಯೆ ಎಷ್ಟು ಗ್ಯಾಪ್ ಇರಬೇಕು, ಪಕ್ಕದ ಸೈಟ್ಗೂ ಈ ಬೈಟಿಗೂ ವೆಂಟಿಲೇಷನ್ಗೋಸ್ಕರ, ಅಂದರೆ ಗಾಳಿ ಬೆಳಕು ಚೆನ್ನಾಗಿ ಬರೋದು ಬೇಕು, ಎಲ್ಲ ಮನೆಗಳಿಗೂ ಗಾಳಿ ಬೆಳಕು ಸಿಗಬೇಕು ಅನ್ನೋ ಉದ್ದೇಶದಿಂದ ಹಿಂದೆ ಎಷ್ಟು ಅಡಿ ಬಿಡಬೇಕು, ಮುಂದೆ ಎಷ್ಟು ಅಡಿ ಬಿಡಬೇಕು ಅನ್ನೋಂಥದ್ದನ್ನು ಆಯಾ ಕಾಲಕ್ಕೆ ಆಯಾ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಆಯಾ ಒಂದು ಪ್ರಾಧಿಕಾರದವರು ನಿಯಮಾವಳಿಗಳನ್ನು ರಚನೆ ಮಾಡಿರ್ತಾರೆ. ಅದರ ಪ್ರಕಾರ ಅವರು ನಕ್ಷೆಯನ್ನು ಡಿಸೈನ್ ಮಾಡ್ತಾರೆ. ನಕ್ಷೆಯನ್ನು ಡಿಸೈನ್ ಮಾಡಿದ ಮೇಲೆ ಅದರ ಬ್ಲೂ ಪ್ರಿಂಟ್ ಕಾಪಿಗಳು, ಸುಮಾರು ಒಂದು 9 ಕಾಪಿಗಳು, ಬ್ಲೂ ಪ್ರಿಂಟ್ ಅಂದರೆ ನೀಲಿ ನಕ್ಷೆ ಅಂತ, ನೀಲಿ ನಕ್ಷೆಗಳನ್ನು 9 ಕಾಪಿಗಳನ್ನು ತೆಗೆಸಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಇದು ಫೋಟೋಸು ಪ್ಲಸ್ ನಿಮ್ಮ ಸೈಟಿನ ಡಾಕ್ಯುಮೆಂಟ್, ಇದಿಷ್ಟನ್ನು ಅದಕ್ಕೆ ಅಟ್ಯಾಚ್ ಮಾಡಿ ಆ ಒಂದು ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. BDA ಅಥವಾ BMRD ಅಥವಾ BBMP ಯಾವುದೇ ಪ್ರಾಧಿಕಾರ ಇದ್ದರೆ ಆ ಪ್ಲಾನ್ ಅಪ್ರೂವಲ್ ಮಾಡೋಂಥ ಪ್ರಾಧಿಕಾರ ನಕ್ಷೆ ಮಂಜೂರಾತಿ ಯಾರು ಕೊಡ್ತಾರೆ ಅವ್ರ ಮುಂದೆ ಸಲ್ಲಿಸಬೇಕು. ಅದಕ್ಕೆ ಅವರು ಒಂದು ಶುಲ್ಕವನ್ನು ಫಿಕ್ಸ್ ಮಾಡ್ತಾರೆ. ಚದರಡಿಗಿಷ್ಟು ಅಂತ ಹೇಳಿಬಿಟ್ಟು ಪ್ಲಾನ್ ನಕ್ಷೆ ಮಂಜೂರಾತಿಗೋಸ್ಕರ ಚದರಡಿಗಿಷ್ಟು ಅಂತ ಹೇಳಿ ಅವರು ಹಣವನ್ನು ಕಟ್ಟಿಸ್ಕೊಂಡು ನಿಮಗೊಂದು ರಸೀದಿ ಕೊಡ್ತಾರೆ. ಅದಾದ ಮೇಲೆ ನಿಮಗೆ ನಕ್ಷೆ ಮಂಜೂರಾತಿ ಆದೇಶ ಕೊಡ್ತಾರೆ. ಪ್ಲಸ್ ಈ ಎಲ್ಲ ನಕ್ಷೆಗಳ ಮೇಲೂ ಸೀಲ್ ಹಾಕಿ ಆ ಒಂದು ಪ್ರಾಧಿಕಾರದ ಮುಖ್ಯಸ್ಥರಾಗಿರ್ತಾರೆ, ಅದನ್ನು ಸಹಿ ಮಾಡಿ ಆ ನಕ್ಷೆಯನ್ನು ನಿಮಗೆ ಕೊಡ್ತಾರೆ. ಅದಾದ ಮೇಲೆ ಅದನ್ನು ತೆಗೆದುಕೊಂಡು ಬಂದು ನೀವು ಅದರ ಪ್ರಕಾರ ಆ ನಕ್ಷೆ ಪ್ರಕಾರ ನೀವು ಒಂದು ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡ್ತೀರ. ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ನಿಮಗೇನು ಬೇಕು, ನೀರು ಬೇಕು ಮತ್ತು ವಿದ್ಯುತ್ ಬೇಕು. ಈ ಎರಡಕ್ಕೂ ಕೂಡ ನೀವು ಅರ್ಜಿಯನ್ನು ಕೊಡಬೇಕು. ಬೆಸ್ಕಾಮ್ಗೆ ಮತ್ತು BWSSB ಇದ್ದರೆ ಅವರಿಗೆ, ಬೆಂಗಳೂರು ಆದರೆ BWSSB, ಇಲ್ಲ ಅಂದರೆ ಗ್ರಾಮ ಪಂಚಾಯಿತಿ, ಇವರಿಗೆ ನೀವೊಂದು ಅರ್ಜಿನ ಕೊಡಬೇಕು. ಏನು, ನಮಗೆ ನಕ್ಷೆ ಮಂಜೂರಾತಿ ಆಗಿದೆ, ನಕ್ಷೆ ಮಂಜೂರಾತಿ ಆದೇಶ ಬಂದಿದೆ, ಮತ್ತು ನಾವು ಈ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ, ನಮಗೆ ನೀರು ಮತ್ತು ವಿದ್ಯುತ್ ಫೆಸಿಲಿಟಿ ಕೊಡಿ ಅಂಥೇಳಿ ನೀವು ಅಲ್ಲಿಗೆ ಅರ್ಜಿ ಹಾಕ್ಕೊಂಡ್ರೆ ಕರೆಂಟ್ನವರು ಟೆಂಪ್ರವರಿ ಕನೆಕ್ಷನ್ ಅಂತ ಕೊಡ್ತಾರೆ. ಟೆಂಪ್ರವರಿ ಕನೆಕ್ಷನ್ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡುವಾಗ. ಆವಾಗ ಮೀಟ್ರ್ ಏನೂ ಫಿಕ್ಸ್ ಆಗೋದಿಲ್ಲ. ನೀವು ಮಂತ್ಲಿ ಇಷ್ಟು, ತಿಂಗಳಿಗೆ ಇಷ್ಟು ಅಂತ ಹೇಳಿ ಕಟ್ಟಿಬಿಡಬೇಕು ಒಟ್ಟಿಗೆ. ಆ ಥರ ಒಂದು ಚಾರ್ಜಸ್ಸನ್ನು ಫಿಕ್ಸ್ ಮಾಡಿ ಅವರು ಒಂದು ಟೆಂಪ್ರವರಿ ಕನೆಕ್ಷನ್ ಕೊಡ್ತಾರೆ. BWSSB ಅವರು ಕೂಡ ಅದೇ ಥರ ಕನೆಕ್ಷನ್ ಕೊಡ್ತಾರೆ, ಟೆಂಪ್ರವರಿ ಕನೆಕ್ಷನ್ಸು. ಅದಾದ ಮೇಲೆ ನೀವು ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ಅವರು ಬಂದು ಮತ್ತೆ ಅವರಿಗೆ ಎಲ್ಲ ಪೂರ್ತಿ ಆಗಿದೆ ಅಂತ ಹೇಳಿದ ಮೇಲೆ ನಿಮಗೆ ಆ ಪ್ಲಾನ್ ಮಂಜೂರಾತಿ ಅವರು ಯಾರು ಮಾಡಿರ್ತಾರೆ ಅವರು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಮೊದಲು ನಿಮಗೆ ನಕ್ಷೆ ಮಂಜೂರಾತಿ ಆದೇಶದ ಜೊತೆಗೆ CC ಅಂತ ಕೊಡ್ತಾರೆ. ಏನು CC ಅಂತಂದರೆ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಅಂತ. ನೀವು ಬಿಲ್ಡಿಂಗ್ನ ಪ್ರಾರಂಭ ಮಾಡ್ಬೋದು, ಕಮೆನ್ಸ್ ಮಾಡ್ಬೋದು ನೀವು ಅಂತ ಹೇಳ್ಬಿಟ್ಟು ಒಂದು ಕಮೆನ್ಸಿಂಗ್ ಸರ್ಟಿಫಿಕೇಟ್. ಅದಾದ ನಂತರ ಬಿಲ್ಡಿಂಗ್ ಕಂಪ್ಲೀಟ್ ಆದಮೇಲೆ OC ಆಕ್ಯುಪೆನ್ಸಿ ಸರ್ಟಿಫಿಕೇಟ್. ನೀವು ಇದನ್ನು, ಈ ಮನೆಯನ್ನು ಆಕ್ಯುಪೈ ಮಾಡ್ಕೋಬೋದು, ಇದು ನಕ್ಷೆ ಪ್ರಕಾರ ಇದೆ, ಇದು ಎಲ್ಲ ನಾವು ಹೇಳಿದಂತೆ ಎಲ್ಲ ನಾರ್ಮ್ಸ್ ಪ್ರಕಾರ ಕಟ್ಟಿದ್ದೀರಾ ಅಂತ ಹೇಳಿಬಿಟ್ಟು ಅವರೊಂದು ಕ್ಲಿಯರೆನ್ಸ್ ಕೊಡ್ತಾರೆ. ಕ್ಲಿಯರೆನ್ಸ್ ಕೊಟ್ಟ ಆದಮೇಲೆ ಆ ಬಿಲ್ಡಿಂಗನ್ನು ಅವರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಅಂದರೆ ಗ್ರಾನೈಟ್ ಹಾಕಿದರೆ ಒಂದು ರೇಟು, ಟೈಲ್ಸ್ ಹಾಕಿದರೆ ಒಂದು ರೇಟು, ಮೊಸೈಕ್ ಹಾಕಿದರೆ ಒಂದು ರೇಟು, ರೆಡ್ ಆಕ್ಸೈಡ್ ಹಾಕಿದರೆ ಒಂದು ರೇಟು, ಚದರಡಿಗೆ ಇಷ್ಟು ಬೆಲೆ ಇದೆ ಈ ಬಿಲ್ಡಿಂಗಿಗೆ ಅಂತ ಹೇಳಿಬಿಟ್ಟು ಅವರು ಫಿಕ್ಸ್ ಮಾಡಿ ಎಷ್ಟು ಚದರ ಬರುತ್ತೆ ಅಂತ ಹೇಳಿ ಲೆಕ್ಕ ಹಾಕಿ ಆ ಲೆಕ್ಕಾಚಾರದ ಪ್ರಕಾರ ಅವರು ಟ್ಯಾಕ್ಸನ್ನು ಫಿಕ್ಸೇಷನ್ ಮಾಡಿ ನಿಮಗೊಂದು ಟ್ಯಾಕ್ಸ್ ಸರ್ಟಿಫಿಕೇಟ್, ಟ್ಯಾಕ್ಸ್ ಖಾತಾ ಎಕ್ಸ್ಟ್ರಾಕ್ಟ್ ಕೊಡ್ತಾರೆ ಟ್ಯಾಕ್ಸ್ದು. ಆ ಒಂದು ಎಕ್ಸ್ಟ್ರಾಕ್ಟ್ ಪ್ರಕಾರ ನೀವು ಮುಂದೆ
ಸರ್ಕಾರ ಏನು ನಿಗದಿ ಮಾಡುತ್ತೆ ಆ ಒಂದು ತೆರಿಗೆಯನ್ನು ಕಟ್ಕೊಳ್ತಾ ಹೋಗಬೇಕು. ಆ ಕಟ್ಟಿದಂಥ ಎಲ್ಲ ತೆರಿಗೆ ರೆಸಿಪ್ಟ್ಗಳನ್ನು ನೀವು ಭದ್ರವಾಗಿ ಒರಿಜಿನಲ್ ಕಾಪೀಸ್ನ ಒಂದು ಕಡೆ ಸೇವ್ ಮಾಡಬೇಕು. ಇದು ಇಷ್ಟು ಮಾಡಿದರೆ ಮನೆ ಕಟ್ಟುವಂಥ ಕೆಲಸ ಪೂರ್ಣ ಆಗುತ್ತೆ. ಸೊ ಸೈಟ್ ಆಯಿತು, ಮನೆ ಆಯಿತು. ಇವುಗಳಲ್ಲಿ ಪ್ರಾಪರ್ಟಿ ಖರೀದಿ ಮಾಡೋದ್ರ ಬಗ್ಗೆ ಅದರ ಕಾನೂನು ವಿಚಾರಗಳನ್ನು, ಲೀಗಲ್ ಆಸ್ಪೆಕ್ಟ್ಸನ್ನು ನಿಮ್ಮ ಜೊತೆ ಹಂಚಿಕೊಂಡೆ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇನಲ್ಲಿ ಕೊಡ್ತಾ ಇದ್ದೀನಿ. ಯಾರೇ ಪ್ರಾಪರ್ಟಿ ಖರೀದಿ ಮಾಡುವಾಗ ನಿಮಗೆ ಲೀಗಲ್ ಹೆಲ್ಪ್ ಏನೇ ಬೇಕಾಗಿದ್ದರೂ ದಯವಿಟ್ಟು ನನ್ನ ಸಂಪರ್ಕ ಮಾಡಿ. ಇದಿಷ್ಟು ಲೀಗಲ್ ಆಸ್ಪೆಕ್ಟ್ಸು. ಇದಕ್ಕೆ ಬೇಕಾದಂಥ ಒಂದು ಸಂಪರ್ಕ ಏನಿದೆ ಅದು ನೀವು ಮಾಡಬೇಕು. ನೀವೇ ಸ್ವಂತ ನಿರ್ಧಾರ ತಗೊಂಡು ತಪ್ಪು ಮಾಡ್ಕೊಳ್ಳೋವಂಥದ್ದು ಆಗಬಾರ್ದು. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ನಮಸ್ಕಾರ.